ಪರಮಾತ್ಮನಿಗೂ ಲಯ ಉಂಟು ಎಂದು ಪೂರ್ವಪಕ್ಷ. ಭಗವಂತನಿಗೂ ಲಯ ಇದೆ. ಪರಮಾತ್ಮನ ಲಯ ಇದ್ದರೆ ಮುಂದುಗಡೆ ನಿತ್ಯೋ ನಿತ್ಯಾನಾಮ, ಎಲ್ಲ ನಿತ್ಯ ಪದಾರ್ಥಗಳಿಗಿಂತಲೂ ಹೆಚ್ಚಿನ ನಿತ್ಯ. ಅಂದರೆ ಆಕಾಶ ನಿತ್ಯ ಆದರೂ ಅನಿತ್ಯ ಆಗಿದೆ. ಮುಖ್ಯಪ್ರ ನಿತ್ಯ ಅದು ಉತ್ಪತ್ತಿ ಉಂಟು. ಪರಾಧೀನ ವಿಶೇಷಾರ್ಥಿಗೂ ಉತ್ಪತ್ತಿ ಉಂಟು. ಆಕಾಶ ನಿತ್ಯ, ಜೀವನಿತ್ಯ ಉತ್ಪತ್ತಿ ಉಂಟು. ಪರಮಾತ್ಮ ನಿತ್ಯೋ ನಿತ್ಯಾನ, ಯಾವ ಥರದ ಉತ್ಪತ್ತಿ ಇಲ್ಲ ಅಂತ. ನಾವು ಯಾವ ನಾಶವಿಲ್ಲ, ಉತ್ಪತ್ತಿ ಇಲ್ಲ. ಇದೇ ಯಾವಾಗಲೂ ಸ್ವತಂತ್ರನಾಗಿ ಪರಾಧೀನಾಗದೆ ಉತ್ಪತ್ತಿ ನಾಶನೇನಾಗಿ ಪರಮಾತ್ಮ ಇದ್ದಾನೆ. ಇದು ನಿತ್ಯೋ ನಿತ್ಯಾನ ಅಂತ ಅರ್ಥ. ಆದರೆ ಪರಮಾತ್ಮ ಲಯ ಹೇಳಿದ್ದಾರೆ. ಅಂತಹ ತಮಸ್ಸಿನಲ್ಲಿನ ತಮಸ್ಸಿನಲ್ಲಿ ಅವನು ಲಯ ಹೊಂದಿದ್ದಾನೆ ಎಂದು. ಆದ್ದರಿಂದ ಸೈಲಂ ಸರ್ವಂ ಸಿಗದೆ ಎಲ್ಲವನ್ನೂ ಸೃಷ್ಟಿ ಮಾಡ್ತಾನೆ ಅಂತ ಹೇಳಿ ಅವನಿಗೆ ತಮಸ್ಸಿನಲ್ಲಿ ಲಯ ಹೇಳಿದ್ದಾರೆ. ಹೀಗಾಗಿರುವಾಗ ಪರಮಾತ್ಮನು ಸಕಲ ಜಗತ್ತಿರುವಾದಿಗರ್ತ, ಎಲ್ಲ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲವನ್ನೂ ಪರಮಾತ್ಮ ಮಾಡತಕ್ಕ. ಅವನಿಗೂ ಲಯ ಇದ್ದರೆ ಅವನು ಸರ್ವ ಸಂಹಾರ ಮಾಡೋದು ಹೇಗೆ? ಜಗಜನ್ಮಾಧಿಕರ್ತತ್ವ ಕೂಡಲಿಲ್ಲ. ಪರಮಾತ್ಮನನ್ನು ಒಂದು ಕಡೆ ನಿತ್ಯೋ ನಿತ್ಯಾನ, ನಿತ್ಯ ಪದಾರ್ಥಗಳಿಗಿಂತಲೂ ಮೇಲಿನ ನಿತ್ಯ, ಯಾವ ಥರದ ಉತ್ಪತ್ತಿಯೂ ಇಲ್ಲ, ಯಾವ ಥರದ ನಾಶವೂ ಇಲ್ಲ ಅಂತ ಹೇಳಿ, ಇನ್ನೊಂದು ಕಡೆ ತಮಸ್ಸಿನಲ್ಲಿ ತಮಸ್ಸಿನಲ್ಲಿ ಬರೀ ಲಯ ಹೇಳಿ ಪರಸ್ಪರ ವಿರೋಧವಂತ. ಅದಕ್ಕೋಸ್ಕರ ಅನುಮಾನ ಮಾಡ್ತೇವೆ, ವಿಷ್ಣು ಲಯವಾನ್ ಚೇತನತ್ವ, ಎಲ್ಲ ಚೇತನೆಯ ಲಯ ಇದ್ದ ಮೇಲೆ ವಿಷ್ಣುವಿಗೂ ಲಯ ಬೇಕೆ. ಅವರು ಚೇತನ ಅನುಮಾನವಂತೂ ಶ್ರುತಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ಹೀಗೆ ಯುಕ್ತಿ ಸಮೇತವಾದ ವೇದವಾಕ್ಯ ವಿರೋಧವುದು. ಯುಕ್ತಿಯನ್ನು ಎಲ್ಲ ಚೇತನದಂತೆ ಪರಮಾತ್ಮ ಚೇತನ, ಅವನಿಗೆ ಲಯ ಉಂಟು. ಯುಕ್ತಿ ಸ್ಪಷ್ಟ ಪ್ರಮಾಣ ತಮಸ್ಸೆ ವಿಲೀನ, ಪರಮಾತ್ಮನ ಲಯ ಉಂಟು. ಎಲ್ಲರಿಗೂ ಲಯ, ಪರಮಾತ್ಮನೂ ಲಯ. ಏನು ಪರಮಾತ್ಮನಿಗೆ ಮಹತ್ವ ಬಂತು ಅಂದರೆ ವೇದಕ್ಕೂ ಪರಸ್ಪರ ವಿರೋಧ. ವೇದಕ್ಕೂ ಪ್ರಾಮಾಣ್ಯ ಇಲ್ಲ, ಪರಮಾತ್ಮನಿಗೆ ಜಯ ಜಯ ಮಾತು ಕರ್ತೃತ್ವ ಕೊಡಲಿಲ್ಲ ಅಂತ. ಇಷ್ಟು ಪೂರ್ವ ಪಕ್ಷ ಬಂದರೆ ಅದಕ್ಕೆ ಉತ್ತರ, ಸೈಲಂ ಸರ್ವಂ ವಿಲಪ್ಯ ಅಂತಸ್ತಮಸ ನೀಲಿನ ತದ್ವಿಲಾಪ್ಯ ಉತ್ತಿಷ್ಠತೆ, ಸೈಲಂ ಸರ್ವಂ ವಿಸಯತಿ ವಿಲಾಪಯತಿ ವಿಸ್ಥಾಪಯತಿ ಪ್ರಸ್ಥಾಪಯತಿ ಆಚ್ಛಾದಯತಿ ಪ್ರಕಾಶಯತಿ ವಿಮೋಚಯತಿ ಏಕೇವ ಎಂಬ ಶ್ರುತಿಯನ್ನು ಶ್ರುತಿ. ಈ ಶ್ರುತಿಯನ್ನಿಟ್ಟುಕೊಂಡು ಪರಮಾತ್ಮನ ಲಯ ಹೇಳಬಾರ. ಈ ಪ್ರಮಾಣ ಇದೆ. ಇದನ್ನಿಟ್ಟುಕೊಂಡು ಸ ಅಂತಸ್ತಮಸೆ ನಿಲೀನ, ತಮಸ್ಸಿನಲ್ಲಿ ಲಯ ಹೊಂದಿದ್ದಾರೆ ಎಂಬ ಶ್ರುತಿಯಿಂದ ಪ್ರಯುಕ್ತ ಪರಮಾತ್ಮನಿಗೆ ಲಯ ಉಂಟು ತಿಳ್ಕೊಳ್ಳಬಾರದು. ಅಶ್ವತತ್ವ ಬ್ರಹ್ಮಲಯ, ಬ್ರಹ್ಮಲಯ ಬ್ರಹ್ಮನಿಗೆ ಲಯ ಆಗಿದೆ ಅಂತ ಎಲ್ಲಿಯೂ ಹೇಳಿಲ್ಲ. ಅಲ್ಲ, ಅಂತಸ್ತಮಸೆ ನಿಲೀನ ಅಂತೇಳಿ ಶ್ರುತಿ ಉಂಟು, ಅಶ್ವತತ್ವ ಅಂತ ಹೇಳಿ ಬ್ರಹ್ಮಲಯ ಉಂಟು ಬರೀ ಈಗ ವೇದವಾಕ್ಯ ಹೇಳಿದೆ. ಆದರೂ ಅಶ್ವತತ್ವ ಬ್ರಹ್ಮಲಯ ಬ್ರಹ್ಮನಿಗೆ ಲಯ ಇಲ್ಲ, ಬ್ರಹ್ಮಲಯವನ್ನು ಎಲ್ಲಿಯೂ ಹೇಳಿಲ್ಲ. ನಾವು ವೇದವಾಕ್ಯವನ್ನೇ ಉದಾಹರಿಸಿ ಲಯ ಉಂಟು ಅಂತ ಹೇಳ್ತಾ ಇದ್ದೇವೆ. ಹೇಳಿದರೆ ಅದಕ್ಕೆ ನೀಲೀನ ಅರ್ಥ ಲಯ ಅಂತ ಅರ್ಥ ಅಲ್ಲ. ತುಚ್ಛೇನ ಬ್ರಹ್ಮನು ಅಜ್ಞಾನದಿಂದ ಮುಚ್ಚಲ್ಪಟ್ಟಿದ್ದಾನೆ. ಅಜ್ಞಾನದಿಂದ ಬ್ರಹ್ಮನ ಜ್ಞಾನ ನಮಗಿಲ್ಲ, ಅವನೇನಾಗಿಲ್ಲ. ಮೂಡದಿಂದ ಸೂರ್ಯ ಕಾಣಿಸಲಿಲ್ಲ, ಸೂರ್ಯನ ಏನಾದರೂ ಹಾನಿ ಉಂಟ? ಅವನ ನಿಲೀನ ಅಂದರೆ ಲಯ ಹೋಗಿದ್ದಾನೆ ಅಂತ ಅರ್ಥ. ಅದಕ್ಕೆ ಎರಡು ಅರ್ಥ, ಮುಚ್ಚಲ್ಪಟ್ಟಿದ್ದಾನೆ. ಪರಮಾತ್ಮನು ಅವನು ಕಾಣಿಸಲಿಲ್ಲ, ಅವನು ಮುಚ್ಚಲ್ಪಟ್ಟಿದ್ದಾನೆ. ತುಚ್ಛೇನ, ತುಚ್ಛ ಅಂದರೆ ಪ್ರಕೃತಿ, ಪ್ರಕೃತಿಯಿಂದ ಅಜ್ಞಾನದಿಂದ ಪರಮಾತ್ಮನು ಮುಚ್ಚಲ್ಪಟ್ಟಿದ್ದಾನೆ ಅಂತ ಅರ್ಥ ಹೊರತು ಪರಮಾತ್ಮನಿಗೆ ಪ್ರಕೃತಿಯಲ್ಲಿ ಲಯವಾಗಿದೆ. ತಮ್ಮ ಸುಂದರ ಪ್ರಕೃತಿ, ಪ್ರಕೃತಿಯಲ್ಲಿ ಲಯ ಅಂತ ಅರ್ಥಲ್ಲ, ಪ್ರಕೃತಿಯಿಂದ ಮುಚ್ಚಲ್ಪಟ್ಟಿದ್ದಾನೆ, ನಮಗವನು ಕಾಣಿಸಲಿಲ್ಲ. ಅದಿಷ್ಟೇ ಅರ್ಥ. ನಿಲೀನ ಶಬ್ದೇನ ಅಪಿಹಿತತ್ವ ಮುಚ್ಚಿದೆ. ಪರಮಾತ್ಮ ನಿಲೀನ ಅಂದರೆ ಮುಚ್ಚಲ್ಪಟ್ಟಿದ್ದಾನೆ ಅಂತ ಅರ್ಥ. ತುಚ್ಛೇನ ಅಪಿಹಿತಂ ಯದಾಸೀತಿ ಶ್ರುತಿ ಉಡುತ್ತದೆ. ಸ ಏತಸ್ಮಿನ್ ತಮಸ್ ನಿಲೀನ ಪ್ರಕೃತಿ ಪುರುಷಂ ಕಾಲಂಚ ಅನುಪಶತಿ ನೈನಂ ಪಶ್ಯತಿ ಕಷ್ಟ. ಪರಮಾತ್ಮನು ಪ್ರಕೃತಿಯಿಂದ ಮುಚ್ಚಲ್ಪಟ್ಟಿದ್ದಾನೆ, ಪ್ರಕೃತಿಯ ಆವರಣ ಇದೆ. ಆ ಪರಮಾತ್ಮ ಆವರಣ ಎಲ್ಲವನ್ನು
ಪ್ರಕೃತಿ ಪುರುಷವು ಕಾಲಿಂದ ಋಷಿ ಎಲ್ಲವನ್ನು ನೋಡ್ತಾ ಇದ್ದಾರೆ. ಇವನು ನೋಡ್ತಾರೆ, ಪ್ರಕೃತಿಯನ್ನು ನೋಡ್ತಾ ಇದ್ದಾರೆ, ಕಾಲ ಎಲ್ಲವೂ ನೋಡ್ತಾ ಇದ್ದಾರೆ. ನೈನಂ ಪಶ್ಯತಿ ಕಶ್ಚನ, ನಮಗೆ ಮಾತ್ರ ಯಾರು ಅವಳು ಕಾಣಿಸ್ತಿಲ್ಲ. ಅವನು ಪ್ರಕೃತಿಯಿಂದ ಮುಚ್ಚಲ್ಪಟ್ಟರು ಎಲ್ಲವನ್ನು ನೋಡ್ತಾರೆ, ಅವನು ಎಲ್ಲವೂ ಕಾಣಿಸ್ತಿದೆ, ನನಗೆ ಮಾತ್ರ ಅವನು ಕಾಣಿಸ್ತಿಲ್ಲ. ಪ್ರಕೃತಿಯ ಆವರಣ, ಪ್ರಕೃತಿಯ ಆವರಣ ಪರಮಾತ್ಮನಿಗೆ ಜೀವನಿಗೆ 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 ಪರಮಾತ್ಮ ತೋರಿದಂತೆ ಮಾಡು. ಪರಮಾತ್ಮನ ಆವರಣವೇ ಇಲ್ಲ, ಅವನು ಹಾಗೆ ನೋಡ್ತಾ ಇಲ್ಲ. ಅದು ಹೇಳ್ತಾರೆ, ಸಹೇತ ತಮಸೆ ನಿಲೀನ ಪ್ರಕೃತಿ ಪುರುಷಂ ಕಾಲಂಚ ಅಲ್ಪಶ್ಯತಿ ನೈನಂ ಪಶ್ಯತಿ ಕಶ್ಚನ. ಅವನೆಲ್ಲವನ್ನು ನೋಡ್ತಾನೆ, ನಾವು ಮಾತ್ರ ಅವನು ನೋಡಿದ್ದೇವೆ. ನಮಗೆ ಅವರು ನಿತ್ಯೋ ನಿತ್ಯಾನಾಂ ಚೇತನಶ್ಚೇತನಾನಾಂ ಸನಿತ್ಯ ನಿರ್ಗುಣ ವಿಭು ಪರ ಪರಮಾತ್ಮ ನಿತ್ಯೋ ವಿಭು ಕಾರಣೋ ಲೋಕಸಾಕ್ಷಿ ಪರೋಗುಣಿ ಸರ್ವ ಇಷ್ಟೇ ಇಷ್ಟೆಲ್ಲ ಶ್ರುತಿಯಿಂದ ಪರಮಾತ್ಮ ನಿತ್ಯಕ್ಕಿದ್ದರೂ ನಿತ್ಯ ನಿತ್ಯ ಅಂತ ಅನೇಕ ವಾಕ್ಯಗಳು ಅದು ನಿರವಕಾಶ ಸ್ಪಷ್ಟವಾಗಿ ಹೇಳ್ತಾರೆ. ಪರಮಾತ್ಮನಿಗೆ ನಿಲೀನ ಅನ್ನೋದಕ್ಕೆ ಎರಡು ಅರ್ಥ ಉಂಟು, ಲಯ ಅಂತ ಅರ್ಥ ಮಾಡಬಹುದು, ಮುಚ್ಚಲ್ಪಟ್ಟಿದ್ದಾನೆ ಅಂತ ಅರ್ಥ ಮಾಡಬಹುದು. ನಿಗೂಢ ನಿಗೂಢ ಲಯವಳವ ಎರಡು ಅರ್ಥ ಉಂಟು, ಅದು ಸಾವಕಾಶ. ಒಂದು ವಾಕ್ಯಕ್ಕೆ ಎರಡು ಅರ್ಥ ಇದ್ದರೆ, ಇನ್ನೊಂದು ವಾಕ್ಯಕ್ಕೆ ಒಂದೇ ಅರ್ಥ ಇದ್ದರೆ ಅದಕ್ಕೆ ಬೇರೆ ಅರ್ಥ ಮಾಡಲಿಕ್ಕೆ ಬರುವುದಿಲ್ಲ, ಇದಕ್ಕೆ ಬೇರೆ ಅರ್ಥ ಮಾಡಲಿಕ್ಕೆ ಬರ್ತದೆ. ಆದ್ದರಿಂದ ಯಾವುದೇ ವೇದವಾಕ್ಯ ಎರಡು ಅಪೌರುಷೀಯ ಎಲ್ಲ ಪ್ರಮಾಣ. ಪರಸ್ಪರ ವಿರೋಧ ಬಂದರೆ ಯಾವ ವಾಕ್ಯಕ್ಕೆ ಇನ್ನೊಂದು ವಾಕ್ಯಕ್ಕೆ ವಿರೋಧ ಬಾರದಂತೆ ಬೇರೆ ಅರ್ಥ ಮಾಡಲಿಕ್ಕೆ ಬರ್ತದೋ ಆ ಅರ್ಥ ಇಟ್ಟುಕೊಳ್ಳಿ. ಪರಮಾತ್ಮ ನಿತ್ಯೋ ನಿತ್ಯಾನಂ ಯಾವುದರ ಉತ್ಪತ್ತಿ ನಾಶ ಇಲ್ಲ ಅಂತ ಸ್ಪಷ್ಟವಾಗಿ ಅನೇಕ ವಾಕ್ಯಗಳು. ಒಂದು ವಾಕ್ಯ ಇದೆ, ಪರಮಾತ್ಮ ತಮಸೆ ನೀಲಿನ ನೀಲಿನ ಅಂದರೆ ಎರಡು ಅರ್ಥ ಮಾಡಬಹುದು. ನೀಲಿನ ಅಂದರೆ ಮುಚ್ಚಲ್ಪಟ್ಟವ ಅಂತ ಅರ್ಥ ಮಾಡಬಹುದು, ಲಯ ಹೊಂದಿದವ ಅಂತ ಅರ್ಥ ಮಾಡಬಹುದು. ಲಯ ಹೊಂದಿದವ ಅಂತ ಅರ್ಥ ಮಾಡಿದರೆ ಬೇರೆ ವಾಕ್ಯಗೆ ವಿರೋಧ ಬರ್ತದೆ. ಅವನು ಮುಚ್ಚಲ್ಪಟ್ಟಿದ್ದಾನೆ ಅಂತ ಅರ್ಥ ಮಾಡಿದರೆ ಯಾವ ವಾಕ್ಯ ವಿರೋಧ ಇಲ್ಲ. ಎರಡೂ ವಾಕ್ಯಕ್ಕೂ ಪ್ರಾಮಾಣ್ಯಕ್ಕೆ ಧಕ್ಕೆಯಾಗದಂತೆ ಅರ್ಥ ಮಾಡಲಿಕ್ಕೆ ಬರುವಾಗ ಬೇರೆ ಅರ್ಥ ಮಾಡಿ ಒಂದು ವಾಕ್ಯ ಅಪ್ರಮಾಣ ಅಂತ ಹೇಳುವುದು ಸರಿಯಲ್ಲ. ತಮಸೆ ನೀಲಿನ ಅಂದರೆ ಬೇರೆ ಅರ್ಥ ಮಾಡಲಿಕ್ಕೆ ಬರ್ತದೆ, ನಿತ್ಯೋನಿತ್ಯ ಆರಾಮ ಸ್ಪಷ್ಟ, ಅದಕ್ಕೆ ಬೇರೆ ಅರ್ಥ ಮಾಡಲಿಕ್ಕೆ ಬರುವುದಿಲ್ಲ. ಆ ವಾಕ್ಯ ಅರ್ಥ ಅದು ನಿರವಕಾಶ ವಾಕ್ಯ, ಇದು ಸಾವಕಾಶ, ಇದಕ್ಕೆ ಬೇರೆ ಅರ್ಥ ಮಾಡಲಿಕ್ಕೆ ಬರ್ತದೆ. ಆ ಅರ್ಥ ಇಟ್ಟುಕೊಂಡು ಎರಡು ವಾಕ್ಯಗಳಿಗೆ ವಿರೋಧ ಬಾರದಂತೆ ವ್ಯಾಖ್ಯಾನ ಮಾಡಬೇಕು ಅಂತ ಸಿದ್ಧಾಂತ. ಜೀವ ಮುಚ್ಚಲ್ಪಟ್ಟಿದ್ದಾನೆ ಅಂತ ಹೇಳಬೇಕು, ಪರಮಾತ್ಮ ಮುಚ್ಚಲ್ಪಟ್ಟಿದ್ದಾನೆ ಅಂತ ಹೇಳಿದ್ರೆ ಜೀವ ಮುಚ್ಚಲ್ಪಟ್ಟಿದ್ದಾನೆ ಪ್ರಕೃತಿಯಿಂದ ಅಂತ ಹೇಳಬೇಕು. ತುಚ್ಛೇನ ಅಭ್ಯುಪಹಿತ ಅಲ್ಲ, ಮುಚ್ಚಿ ನಮಗೆ ಒಂದು ರತ್ನವನ್ನು ಒಂದು ಕಿರಣಿಗೆ ಮುಚ್ಚಿದರೆ ರತ್ನ ಕಿರಣಿಯಲ್ಲಿ ಮುಚ್ಚಲ್ಪಟ್ಟಿದೆ, ಯಾರಿಗೆ? ನಮಗೆ. ರತ್ನ ಮುಚ್ಚಲ್ಪಟ್ಟಿದೆ ಪರಮಾತ್ಮ ರತ್ನ, ಅವ ನಮಗೆ ಕಾಣಿಸುವುದಿಲ್ಲ, ಪರಮಾತ್ಮನೇ ಮುಚ್ಚಳ ಇದೆ. ಪ್ರಕೃತಿಯ ಬಂಧ ಪ್ರಕೃತಿ ಆವರಣ ಆವರಣ ನಮಗೆ ಆವರಣ, ನಮಗೆ ಪರಮಾತ್ಮ ಕಾಣಿಸುವುದಿಲ್ಲ. ಯಾಕೆ ಆವರಣ? ಅದೇ ನಮಗೆ ಆವರಣ, ಅದಕ್ಕೆ ಆವರಣದಿಂದ ಪರಮಾತ್ಮನು ಮುಚ್ಚಲ್ಪಟ್ಟಿದ್ದಾರೆ, ನಮಗೆ ಕಾಣಿಸುತ್ತೆ, ಆವೃತನಾಗಿದೆ. ಪರಮಾತ್ಮನಿಗೆ ಆವರಣ ಅಂತ ಹೇಳಿಲ್ಲ, ಪರಮಾತ್ಮನು ಆವೃತ. ಅಲ್ಲ, ಇಲ್ಲಿ ಪ್ರಯೋಗ ತುಚ್ಛೇನ ಅಭ್ಯುಪಿಹಿತ, ಇನ್ನೂ ಮುಚ್ಚಲ್ಪಟ್ಟಿದೆ ರತ್ನವು ವಸ್ತ್ರದಿಂದ ಮುಚ್ಚಲ್ಪಟ್ಟಿದೆ, ತಪ ವಸ್ತ್ರದಿಂದ ರತ್ನವು ಮುಚ್ಚಲ್ಪಟ್ಟಿದೆ. ರತ್ನವೇ ಮುಚ್ಚಲ್ಪಟ್ಟದ್ದು, ಬ್ರಹ್ಮನೇ ಮುಚ್ಚಲ್ಪಟ್ಟಿದ್ದಾನೆ ವಸ್ತ್ರದಿಂದ. ವಸ್ತ್ರ ಅಂದರೆ ಪ್ರಕೃತಿ, ಅದನ್ನು ನಮಗೆ ಕಾಣಿಸುವುದಿಲ್ಲ. ಏನು ತಪ್ಪಿದೆ? ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರಲ್ಲ, ಅವನೇ ಅವನ ನಮಗೆ ಸ್ವಾತಂತ್ರ್ಯ ಇಲ್ಲ, ನಮಗೆ ಇಲ್ಲ. ನಾಹಂ ಪ್ರಕಾಶ ಸರ್ವಸ್ವ, ನಾಹಂ ಪ್ರಕಾಶ ಸರ್ವಸ್ವ ಯೋಗಮಾಯ ಸಮಾವೃತ. ಹೌದು, ಸಮಾವೃತ. ಅವನಿಗೆ ಸಾಮರ್ಥ್ಯ ಇದೆ, ನಮಗೆ ಸಾಮರ್ಥ್ಯ ಇಲ್ಲ. ಅವನನ್ನು ನಾಶಪಡಿಸುವ ಸಾಮರ್ಥ್ಯ ನಮಗೆ ಇಲ್ಲ, ಅವನೇ ಇಲ್ಲ ಅಂತ ಅವನು ನೋಡ್ತಾ ಇದ್ದಾನಲ್ಲ, ಅವನ ಸಾಮರ್ಥ್ಯಕ್ಕೆ ಚ್ಯುತಿ ಬಂದಿದೆ. ಅತ ಪರಮಾತ್ಮನು ಪರಮಾತ್ಮನಿಗೆ ಹೇಗೆ ಮಾತಿಗಾಡತಕ್ಕೆ ಯಾವ ಭಂಗ ಇಲ್ಲ. ಈಗ ಇನ್ನೊಂದು, ನಿತ್ಯೋ ನಿತ್ಯಾನಾಂ ಎಂಬುದಾಗಿ ಜೀವನಿಗೂ ನಿತ್ಯತ್ವ ಹೇಳಿಲ್ಲ ಪರಮಾತ್ಮ ಹೇಳಿದಂತೆ, ಆದರೆ ಉತ್ಪತ್ತಿಯನ್ನು ಹೇಳಿದ್ದಾರೆ. ಸರ್ವ ಏತೆ ಚಿದಾತ್ಮನ ಇಚ್ಛರಂತಿ, ಎಲ್ಲ ಚೇತನರು ಹುಟ್ಟುತ್ತಾರೆ ಅಂತ ವಾಕ್ಯ. ನಿಮ್ಮ ಜೀವನವನ್ನು ಕೂಡ ನಿತ್ಯ ನಿತ್ಯ ಆರಾಮ್ ಅಂತ ಹೇಳ್ತಾರೆ, ಅವರಿಗೆ ನಿತ್ಯತ್ವ ಹೇಳಿದ್ದಾರೆ. ಪರಸ್ಪರ ವಿರೋಧ ಉಂಟು, ಜೀವನಿಗೆ ಉತ್ಪತ್ತಿ ಉಂಟೋ ಇಲ್ಲವೋ, ಉತ್ಪತ್ತಿ ಇಲ್ಲ ಅಂತ ವಾಕ್ಯ ಉಂಟು, ಅದಕ್ಕೆ ಏನು ಗತಿ? ಉತ್ಪತ್ತಿಯನ್ನು ಹೇಳಿದ್ದಾರೆ. ಇದು ಹೇಳಿದರೆ
ಜೀವಂ ಅತಯವ ಜೀವೋಪಿ ಅತಯವ ಪರಮೇಶ್ವರ ಉತ್ಪತ್ತಿ ಜೀವನಿಗೆ ಉತ್ಪತ್ತಿ ಉಂಟು ಯಾಕೆ ಶಬ್ದಾದೇವ ಏವಾಚಿತ ಏಕೆ ಚಿತಾತ್ಮನ ಅಭಿನಷ್ಟಾ ಪರಮ ಜ್ಯೋತಿ ನಿಮಿಷಂತಿ ಅಭಿನಷ್ಟೇ ಉತ್ಪದ್ಯಂತೆ ನಾಶ ಇಲ್ಲದೇ ಉಂಟು ನವಿನಶ್ಯಂತೆ ಕದಾಚ ನಾಶ ಇಲ್ಲ ನಾಶ ಇಲ್ಲದೇ ಹುಟ್ಟುತ್ತಾರೆ ನಿತ್ಯ ದೋಪಿಕೊಂಡು ಉತ್ಪತ್ತಿಯನ್ನು ಹೇಳ್ತಾರೆ ಅದು ಎಂದು ಹೇಳಿದ ರೀತಿಯಲ್ಲಿ ಪರಾಧೀನ ವಿಶೇಷಾಂಶ ದೇಹ ಪ್ರಾಪ್ತಿ ಇವರು ನಿತ್ಯರು ಉತ್ಪತ್ತಿಯ ಸ್ವರೂಪವನ್ನು ಎಲ್ಲರಲ್ಲಿ ಉತ್ಪತ್ತಿ ಉಂಟು ಅಂತ ಇಷ್ಟು ಹೇಳಿದ್ದಾರೆ ಜೀವನ ಉತ್ಪತ್ತಿ ಯಾವ ಥರ ಅದಕ್ಕೋಸ್ಕರ ಪ್ರತ್ಯೇಕ ಸೂತ್ರ ಅಥವಾ ಇದು ಇನ್ನೊಂದು ರೀತಿಯಿಂದ ಹಿಂದೆಲ್ಲ ಆಕಾಶಕ್ಕೆ ನಿತ್ಯವಾದ ಉತ್ಪತ್ತಿ ಹೇಳಿದ ಮೇಲೆ ಅದೇ ರೀತಿ ಜೀವರಿಗೂ ಕೂಡ ಉತ್ಪತ್ತಿ ನಿತ್ಯವಾದ ಉತ್ಪತ್ತಿಯನ್ನು ಹೇಳ್ಬೋದು ಪರಾಧೀನ ವಿಶೇಷಾಪ್ತಿ ರೂಪ ಉತ್ಪತ್ತಿಯನ್ನು ಹೇಳಿದ್ದಾರೆ ಅಂದರೆ ಎಲ್ಲ ವಾಕ್ಯಗಳ ಮೇಲೆ ಆಕ್ಷೇಪ ಅದು ಕೂಡ ಸರಿಯಲ್ಲ ನಿತ್ಯ ಅನ್ನೋದಕ್ಕೆ ಸಂಕೋಚ ಯಾಕೆ ಮಾಡಬೇಕು ಪೂರ್ಣ ನಿತ್ಯತ್ವವನ್ನು ಒಪ್ಪಿಕೊಳ್ಳೋಣ ವೇದ ಅಪ್ರಮಾಣ ಅಂತ ಹೇಳ ವೇದವನ್ನು ಅಪ್ರಮಾಣ ಅಂತ ಇಟ್ಟುಕೊಂಡು ನೀವು ಅದನ್ನು ಎರಡರ್ಥ ಮಾಡಿ ಪೂರಿಸಿದ್ದೀರಿ ಬೇಕಾಗಿಯೇ ಇಲ್ಲ ಉತ್ಪತ್ತಿ ಇಲ್ಲ ಅಂತ ಹೇಳಿ ಇಂದ್ರ ಉತ್ಪತ್ತಿಯೂ ಹೇಳಿದೆ ಪರಸ್ಪರ ವಿರುದ್ಧವಾಗಿ ಹೇಳಿದೆ ಅಂತೇಳಿ ಎಲ್ಲ ಬರೀ ಜೀವವಾಕ್ಯ ಮಾತ್ರ ಅಲ್ಲ ಎಲ್ಲ ವೇದವಾಕ್ಯಗಳ ಮೇಲೆ ಆಕ್ಷೇಪ ಪರಸ್ಪರ ವಿರುದ್ಧ ಆ ವೇದವಾಕ್ಯ ಅಪ್ರಮಾಣ ಪ್ರಮಾಣವೇ ಅಲ್ಲ ಅದರಿಂದ ಪರಮಾತ್ಮ ವೇದಿಮಾಧಿಕರಣ ಅಂತ ಸಿದ್ಧಾಗುತ್ತದೆ ನೀವು ಯಾಕೆ ಹೇಳಿದ ಅರ್ಥ ಮಾಡಬೇಕು ಅಂತ ವೇದರು ಅರ್ಥ ಮಾಡ್ತೀವಿ ವೇದಕ್ಕೆ ಉತ್ಪತ್ತಿ ಇಲ್ಲದ ವಾಕ್ಯ ಉಂಟು ಉತ್ಪತ್ತಿ ವೇದ ವಾಕ್ಯ ಉಂಟು ಪರಸ್ಪರ ವಿರುದ್ಧ ಅಪ್ರಮಾಣ ಅಂತ ಯಾಕೆ ಹೇಳಬಾರ್ದು ಅದನ್ನು ನೀವು ಕಷ್ಟಪಟ್ಟು ಕೂರಿಸುವುದು ಯಾಕೆ ಎಂತ ಎಲ್ಲ ಹಿಂದಿನ ವೇದ ವಾಕ್ಯಗಳ ಮೇಲೆ ಆಕ್ಷೇಪ ವೇದವಾಕ್ಯಗಳಲ್ಲಿ ಪರಸ್ಪರ ವಿರುದ್ಧವಾಗಿ ಅಸಂಬದ್ಧವಾಗಿ ಹೇಳ್ತಾರೆ ಅದರಿಂದ ಈ ವೇದವಾಕ್ಯ ಉಪಯೋಗವೇ ಇಲ್ಲ ಇದು ಪ್ರಮಾಣವೇ ಇಲ್ಲ ಒಂದು ಕಡೆ ಇವನಿಗೆ ಉತ್ಪತ್ತಿ ಇಲ್ಲ ಅಂತ ಹೇಳಿ ಇನ್ನೊಂದು ಕಡೆ ಉತ್ಪತ್ತಿ ಉಂಟು ಪರಸ್ಪರ ವಿರುದ್ಧವಾಗಿ ಹೇಳ್ತಾ ಇದೆ ಇದನ್ನು ಕೂಡಿಸೋದಕ್ಕೆ ಪರಾಧೀನ ವಿಶೇಷಾಪ್ತಿ ಉತ್ಪತ್ತಿ ಅದು ಉಂಟು ಇನ್ನೊಂದು ಎಲ್ಲ ಅರ್ಥ ಮಾಡಿ ಕೂಡಿಸೋದು ಯಾಕೆ ಇದು ಅಪ್ರಮಾಣ ಅಂತೇಳಿ ಹೇಳೋಣ ಅಸಂಬದ್ಧವಾಗಿ ಹೇಳ್ತಾ ಇದೆ ಅಂತ ಹಿಂದೆ ಎರಡನ್ನು ಕೂಡಿಸಿದ್ದಾರೆ ಆಕಾಶಕ್ಕೆ ಉತ್ಪತ್ತಿ ಇಲ್ಲ ಪರಾಧೀನ ವಿಶೇಷಾಪ್ತಿಗೂ ಉತ್ಪತ್ತಿ ಉಂಟು ಹಾಗೆ ಯಾಕೆ ಕೂಡಿಸಬೇಕು ಅಪ್ರಮಾಣ ಅಂತೇಳಿ ಹೇಳೋಣ ಅಂತ ಈ ರೀತಿ ಎಲ್ಲವನ್ನೂ ಅಪ್ರಮಾಣ ಅಂತ ಇಟ್ಟುಕೊಂಡು ಕೋರ್ಕೊಚ್ಚು ಉತ್ತರ ವೇದವೇ ಸ್ಪಷ್ಟವಾಗಿ ಹೇಳಿ ಅವಿನಷ್ಟೇ ಉತ್ಪದ್ಯಂತೆ ನಾಶ ಆಗದೇ ಹುಟ್ಟುತ್ತಾ ಇದೆ ನಿತ್ಯವಾಗಿದ್ದರೂ ಹುಟ್ಟುತ್ತಾ ಇದೆ ಅಂತ ಎರಡನ್ನೂ ಜೋಡಿಸುವ ವಾಕ್ಯವೇದಲ್ಲಿ ನಾವು ಏನದು ಅರ್ಥ ವೇದ ಪ್ರಮಾಣ ಅಂತ ಹೇಳಿ ಕೂಡಿಸಲಿಕ್ಕೋಸ್ಕರ ಅರ್ಥ ಮಾಡೋದಿಲ್ಲ ವೇದವೇ ಹೇಳ್ತಾ ಇದೆ ಉತ್ಪತ್ತಿ ಉಂಟು ಉತ್ಪತ್ತಿ ಇಲ್ಲ ಉತ್ಪತ್ತಿ ಇಲ್ಲದೇ ಹೋದರೂ ಉತ್ಪತ್ತಿ ಉಂಟು ಅಂದರೆ ಎರಡನ್ನೂ ವೇದ ಒಪ್ಪಿದೆ ಒಂದೇ ಕಡೆ ಆದ್ದರಿಂದ ಅದು ಅಪ್ರಮಾಣ ಅಲ್ಲ ಏನರ್ಥ ಪರಾಧೀನ ವಿಶೇಷಾಪ್ತಿ ಉತ್ಪತ್ತಿ ಉಂಟು ಆದರೆ ಸ್ವರೂಪದ ಉತ್ಪತ್ತಿ ಇಲ್ಲ ಸ್ವರೂಪದ ನಿತ್ಯ ಆದರೆ ದೇಹ ಸಂಬಂಧ ಅದೇ ಉತ್ಪತ್ತಿ ಎಂಬುದಾಗಿ ಅದರ ವಿಶ್ಲೇಷಣೆಯನ್ನು ವೇದವೇ ಮಾಡಿದ ಪ್ರಯುಕ್ತ ಪರಸ್ಪರ ವಿರುದ್ಧವಾಗಿ ಹೇಳಿದೆ ವೇದ ಅಪ್ರಮಾಣ ಈ ರೀತಿಯಾಗಿ ತೀರ್ಮಾನ ಮಾಡಬಾರದು ಅಂತ ಅಂದರೆ ಎಲ್ಲ ಹಿಂದೆ ಎಲ್ಲ ವೇದವಾಕ್ಯಗಳಿಗೆ ಅಪ್ರಮಾಣ ಪರಸ್ಪರ ವಿರೋಧವು ಮೊದಲು ಆಕಾಶಕ್ಕೆ ಎಲ್ಲವನ್ನೂ ಪರಮಾತ್ಮ ಸೃಷ್ಟಿ ಮಾಡಿದ್ದಾನೆ ಅಂತ ಹೇಳಿದ್ದರಿಂದ ಆಕಾಶಕ್ಕೂ ಒಂದು ರೀತಿ ಉತ್ಪತ್ತಿ ಉಂಟು ಅಂತ ಹೇಳಿದೆ ಇದೆಲ್ಲ ವೇದವಾಕ್ಯವನ್ನು ಕೂಡಿಸೋದಕ್ಕೋಸ್ಕರ ಅರ್ಥ ಮಾಡೋದು ಬೇಡ ನೇರವಾದ ಅರ್ಥವನ್ನು ಇಟ್ಟುಕೊಂಡು ಅಲ್ಲಿ ಉತ್ಪತ್ತಿ ಇಲ್ಲ ಅಂತ ಹೇಳಿದ್ದಾರೆ ಇಲ್ಲಿ ಉತ್ಪತ್ತಿ ಉಂಟು ಅಂತ ಹೇಳಿದ್ದಾರೆ ಪರಸ್ಪರ ವಿರುದ್ಧವಾಗಿ ಇದು ಪ್ರಯುಕ್ತ ವೇದ ಅಪ್ರಮಾಣ ಅಂತ ಹೊಸ ಮುಖ್ಯವಾದ ಅದಕ್ಕೆ ಅಪ್ರಮಾಣ ಇಲ್ಲ ಇಲ್ಲಿ ಕೂಡಿಸ್ತಾ ಇದೆ ಹೇಗೆ ಉತ್ಪತ್ತಿ ಇಲ್ಲದೇ ಉತ್ಪತ್ತಿ ಉಂಟು ಉತ್ಪತ್ತಿ ಇಲ್ಲ ಎಂಬುದನ್ನು ಒಪ್ಪಿಕೊಂಡು ಉತ್ಪತ್ತಿ ಉಂಟು ಎರಡನ್ನೂ ಒಟ್ಟಿಗೆ ಕೂಡಿಸಿದ್ದಾರೆ ಅದರಿಂದ ವೇದ ಅಭಿಪ್ರಾಯ ಪರಸ್ಪರ ವಿರುದ್ಧವಾಗಿ ಇರುವ ಅಭಿಪ್ರಾಯವಲ್ಲ ಒಂದೇ ಕಡೆಯಲ್ಲಿ ಅದು ಎರಡನ್ನೂ ಹೇಳಿದ್ದಾರೆ ಅವಿನಿಷ್ಟ ಎಂಬ ಉತ್ಪತ್ತಿ ನಾಶ ಇಲ್ಲದೇ ಹುಟ್ಟುತ್ತದೆ ಅಂದರೆ ಉತ್ಪತ್ತಿಗೂ ನಾಶಕ್ಕೂ ಇರೋದಿಲ್ಲ ಉತ್ಪತ್ತಿ ಅಂದರೆ ಹುಟ್ಟುದು ಅಂತ ಅರ್ಥ ಅಲ್ಲ ಇಲ್ಲದೇ ಇದ್ದದ್ದು ಹುಟ್ಟು ಅಂತ ಅರ್ಥ ಅಲ್ಲ ಇದ್ದದ್ದೇ ಉಂಟು ಇದ್ದ ವಸ್ತುವೇ ಉಂಟು ಒಂದೇನು ಉತ್ಪತ್ತಿ ಇದ್ದ ವಸ್ತು ಉತ್ಪತ್ತಿಯಲ್ಲಿ ಪರಾಧೀನ ವಿಶೇಷ ಇದ್ದ ವಸ್ತುವಿಗೆ ಭಗವದ್ ಅಧೀನವಾದ ದೇಹ ಬಂದರೆ ಉತ್ಪತ್ತಿಯಾಗಿ ಎಂಬುದಾಗಿ ಇದ್ದದ್ದಕ್ಕೇನೆ ಉತ್ಪತ್ತಿ ಅಂತ ವೇದವೇ ಸ್ಪಷ್ಟವಾಗಿ ಅದನ್ನು ವಿಶೇಷ ಮಾಡಿ ಬಿಡಿಸಿ ಹೇಳಿದೆ ಅದು ವೇದಕ್ಕೆ ಅಪ್ರಮಾಣ ಎಂದು ಹೇಳಿ ಪರಿವಸಾರ ಮಾಡಬಾರದು ಜೀವೋಪಿ ಅತಯವ ಪರಮೇಶ್ವರ ಉತ್ಪತ್ತಿಯಲ್ಲಿ ಶಬ್ದಾದೇವ ಏನು ವಾಕ್ಯ ಅತಯವ ಶಬ್ದ ಪ್ರಯೋಗ ಉಂಟು ಉತ್ಪತ್ತಿ ಇಲ್ಲ ಉತ್ಪತ್ತಿ ಉಂಟು ಅಂತ ಎಲ್ಲರೂ ಹೇಳಿ ಏನದು ವಾಕ್ಯ ದೇವಾಯೇತಿ ಚಿದಾತ್ಮನಃ ಅಭಿನಷ್ಟಾ ಪರಂ ಜ್ಯೋತಿ ನಿಮಿಷ
ನಾಶ ಆಗದೆ ಪರಮಾತ್ಮನೇ ಪ್ರಳಯಕಾಲದಲ್ಲಿ ಸೇರ್ತಾರೆ. ಅವಿನಷ್ಟವೇ ಉತ್ಪತ್ತಿ ಪ್ರಳಯಕಾಲದಲ್ಲಿ ಇದ್ದರು ಇದ್ದವರಾಗಿದ್ದುಕೊಂಡೇ ಹುಟ್ಟುತ್ತಾರೆ. ಹಾಗಾದ್ರೆ ಉತ್ಪತ್ತಿ ನಿಲಿಯಲು ಇಲ್ಲದೇ ಇದ್ದದ್ದು ಹುಟ್ಟುವುದಲ್ಲ. ಉತ್ಪತ್ತಿ ಎರಡು, ಮೊದಲು ಇಲ್ಲದಿದ್ದ ವಸ್ತು ಹುಟ್ಟಿತು, ಘಟ ಹುಟ್ಟಿತು, ಗಂಟೆ ಗಡಿಗೆ ಹುಟ್ಟಿತು, ಮೊದಲು ಇರಲಿಲ್ಲ ಇದು ಹುಟ್ಟಾಯ. ಇದು ಹಾಗಲ್ಲ, ಅವಿನಷ್ಟಾಯ ಉತ್ಪತ್ತಿ, ಮೊದಲು ಇದ್ದದ್ದೇ ಹುಟ್ಟು, ಇದ್ದದ್ದೇ ಹುಟ್ಟುದು ಹೇಗೆ? ಆ ಉತ್ಪತ್ತಿ ಇದ್ದರೆ ಪರಾಧೀನವಾದ ದೇಹ ಪ್ರಾಪ್ತಿ ಅಂತ ಅರ್ಥ. ವೇದ ವಾಕ್ಯ ನೋಡುವಾಗಲೇ ಗೊತ್ತಾಗ್ತದೆ. ಆದ್ದರಿಂದ ವೇದಕ್ಕೆ ಪರಸ್ಪರ ವಿರೋಧ ಇಲ್ಲ. ವೇದವೇ ಆ ವಿರೋಧವನ್ನು ಬಾಯ್ಬಿಟ್ಟು ಪರಿಹಾರ ಮಾಡದೆ ನಾಶ ಪರಮಾತ್ಮನಲ್ಲಿ ಪ್ರವೇಶ ಮಾಡ್ತಾರೆ, ವಿನಾಶವಾಗದೇ ಪ್ರವೇಶ ಮಾಡ್ತಾರೆ, ವಿನಾಶವಾಗದೇ ಹುಟ್ಟುತ್ತದೆ ಎಂಬುದಾಗಿ ವೇದ ವಾಕ್ಯ ಬಿಡಿಸಿ ಹೇಳಿದೆ. ಪ್ರಮಾಣ ಅಲ್ಲ ಅದು ಹೇಗೆ ಅಂತ. ಅವಿನಷ್ಟ ಆಗಿರೋ ಉತ್ಪತ್ತಿ ಅಂತ ಇಷ್ಟೇ ಹೇಳ್ಬಿಟ್ಟು ನಾವು ಸೀರೆ ಇದ್ದ ಹಾಗೆ ಇರೋದು ಹುಟ್ಟುದು, ಇದು ವಿರುದ್ಧರ್ಮ. ಹೇಗಿದು ಉತ್ಪತ್ತಿ ಆಗಿಲ್ಲ ಉಂಟದು ಇದ್ದದ್ದೇ ಹುಟ್ಟುದು, ಇದು ಹೇಗೆ ಯುಕ್ತಿ ಇಷ್ಟ? ಅದನ್ನು ಕೂಡಿಸ್ತೇವೆ, ಕೂಡಿಸ್ಲಿಕ್ಕೆ ಬರ್ತದೆ. ಹೇಗೆ ಇದ್ದ ವಸ್ತುವೆ ಶರೀರ ಪ್ರಾಪ್ತಿಯಿಂದ ಹುಟ್ಟಿದ್ರು ಅರ್ಥ ಅಂತ. ಅದರ ವಿವರಣೆಯನ್ನು ಮೊದಲು ಇಷ್ಟೇ ಹೇಳಿದರು, ವೇದವಾಕ್ಯದಲ್ಲಿ ಸ್ವರೂಪ ಉಂಟು ಇದ್ದುಕೊಂಡೇ ಉತ್ಪತ್ತಿಯಾಗ್ತದೆ ಅಂತ. ಅವಿನಷ್ಟ ಎಂಬ ಉತ್ಪತ್ತಿ ನಾಶವಾಗದೆ ವಸ್ತು ಸ್ವರೂಪ ಇದ್ದುಕೊಂಡೇ ಉತ್ಪತ್ತಿಯಾಗ್ತದೆ, ಅದು ಹೇಗೆ ಅಂತ ಗೊತ್ತಾಗುತ್ತದೆ. ಅದಕ್ಕೆ ಯುಕ್ತೇಶ್ಚ, ಅದನ್ನು ಕೂಡಿಸ್ತೇವೆ. ಹೇಗೆ ಕೂಡಿಸ್ತೀರಿ? ನಿತ್ಯಸ್ಯಾಪಿ ಜೀವಸ್ಯ ಉಪಾಧ್ಯಪೇಕ್ಷೆಯ ಉತ್ತೇಜಿದೆ ಉತ್ಪದ್ಯಂತೆ ಚಿದಾತ್ಮನ ನಿತ್ಯ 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 ಪರಪರ. ನಿತ್ಯರಾದ ಪರಮಾತ್ಮದಿಂದ ನಿತ್ಯವಾದ ಚೇತನರು ಹುಟ್ಟುತ್ತಾರೆ, ನಿತ್ಯಾದ ಒಪ್ಪಿಕೊಂಡು ಹುಟ್ಟುತ್ತಾರೆ. ಹೇಗೆ? ಉಪಾಧ್ಯಪೇಕ್ಷೆಯ ದೇಶ ಉತ್ಪತ್ತಿಯಲ್ಲಿ ಗೀಯತೆ. ಉಪಾಧಿಯ ದೇಹ, ದೇಹ ಸಂಬಂಧವನ್ನು ಇಟ್ಟುಕೊಂಡು ಅವರಿಗೆ ಉತ್ಪತ್ತಿ, ಸ್ವರೂಪದ ಉತ್ಪತ್ತಿ ಇಲ್ಲ. ಆದ್ದರಿಂದ ಹುಟ್ಟದೇ ಇದ್ದರೂ ಹುಟ್ಟುತ್ತಾ ಇದ್ದಾರೆ, ಇದ್ದವರೇ ಹುಟ್ಟುತ್ತಾರೆ ಅಂದರೆ ಹೇಗೆ ಅಂತ ಅಸ್ಪಷ್ಟವಾಯಿತು. ಮೊದಲಿನದು ಅವಿನಷ್ಟರಾಗಿ ನಾಶ ಇಲ್ಲದೆ ಮೊದಲು ಇದ್ದವರೇ ಹುಟ್ಟುತ್ತಾರೆ, ಮೊದಲು ಇದ್ದವರು ಹುಟ್ಟುವುದು ಹೇಗೆ ಅಂತ ಅಂಶ ಅದನ್ನು ಬೆಳೆಸ್ತಾರೆ. ಯುಕ್ತಿ ಅದನ್ನು ಕೂಡಿಸ್ತೇವೆ. ಯುಕ್ತಿ ಅಂದರೆ ಯೋಜನೆ ಕೂಡಿಸುವುದು. ಹೇಗೆ ಕೂಡಿಸ್ತೀರಿ? ಉಪಾಧಿ ಸಂಬಂಧ ಉಪಾಧಿ ಅಪೇಕ್ಷೆಯ ದೇಶಾ ಉತ್ಪತ್ತಿ ಸ್ವತಃ ಸ್ವರೂಪ ಉಂಟು ನಾಶ ಉಪಾಧಿ ಸಂಬಂಧದಿಂದ ಅವರಿಗೆ ಉತ್ಪತ್ತಿ. ನಿತ್ಯತ್ವ ಅಭಿವ್ಯಕ್ತಿಯ ಉತ್ಪತ್ತಿ ವಚನ ಇದು ಒಬ್ಬಳು ಬಂದಿ ಅಂತ ಹೇಳುದು, ಮಗು ಹುಟ್ಟಿತು ಅಂತ ಹೇಳಿದ್ದಾರೆ. ಬನ್ನಿ ಮಕ್ಕಳು ಬೆಳೆದಿದ್ದಾರೆ, ಬನ್ನಿ ಆದಮೇಲೆ ಮಕ್ಕಳು ಬಂದಿದ್ದೀವಿ. ಹಾಗೆ ಆಯ್ತು, ಉತ್ಪತ್ತಿ ಇಲ್ಲ ಸ್ವರೂಪ ಉಂಟು ಅಂತ ಹೇಳೋದು, ಉತ್ಪತ್ತಿ ಉಂಟು ಅಂತ ಹೇಳೋದು, ಬನ್ನಿ ಮಕ್ಕಳನ್ನು ಬರೆದಿದ್ದಾರೆ ಅಸಂಬದ್ಧವಾಗಿ ಹೇಳಿದರೆ ಇದು ಕೂಡ ಅನಾದಿ ಜೀವನಿಗೆ ಉತ್ಪತ್ತಿ ಕೂಡ್ತದೆ. ಯುಕ್ತಾಚ ಅನಾದಿ ಜೀವಸ ಉತ್ಪತ್ತಿ. ಹೇಗೆ? ಉಪಾಧಿ ಉತ್ಪತ್ತಿ ಹೇಗೆ ಕೂಡಿಸ್ತೀರಿ? ಜೀವ ಹುಟ್ಟುದಲ್ಲ, ಇದ್ದ ಜೀವನಿಗೆ ಶರೀರ ಸಂಬಂಧ ಬಂದುಬಿಟ್ಟು ಜೀವ ಹುಟ್ಟಿದ ಅಂತ. ಒಬ್ಬರಿಗೆ ಏನು ಜ್ಞಾನವೇ ಇರಲಿಲ್ಲ, ಹಾಲುದಂಡ ಭೇದ ಮಾಡಿ ಜ್ಞಾನ ಬಂದು ಜನ ಇವರಿಗೆ ಹೊಸ ಹುಟ್ಟು, ಇವರು ಹೊಸದಾಗಿ ಹುಟ್ಟಿದ್ದಾರೆ. ಇಷ್ಟವರೆಗೆ ಇಲ್ಲದೇ ಇದ್ದದ್ದು ಅವರಿಗೆ ಬಂದರೆ ಅದೊಂದು ಹುಟ್ಟಿ, ಇವರು ಹೊಸ ಹುಟ್ಟು ಬಂತದ್ದು. ಇಷ್ಟವರಿಲ್ಲ ಎರಡನೇ ಜನ್ಮ ಬಂತು, ದ್ವಿಜ ಎರಡನೇ ಜನ್ಮ. ಏನು ಮೊದಲು ಸಂಸ್ಕಾರ ಏನೂ ಇರಲಿಲ್ಲ, ಈಗ ಸಂಸ್ಕಾರ ಬಂದ ಮೇಲೆ ಎರಡನೇ ಹುಟ್ಟು, ಇದು ದ್ವಿಜ ಎರಡನೇ ಉತ್ಪತ್ತಿ. ಅದರಿಂದ ಇದ್ದವನಿಗೆ ಉತ್ಪತ್ತಿಯಲ್ಲಿ ಲೋಕದಲ್ಲಿ ವ್ಯವಹಾರ ಉಂಟು. ಇವ ಇದ್ದಾರೆ, ಏನು ಮಾಡಲಿಕ್ಕೆ ಸಾಧನ ಮಾಡಲಿಕ್ಕೆ ಶರೀರವೇ ಇಲ್ಲ, ಇದ್ದು ಉಪಯೋಗವಿಲ್ಲ. ಶರೀರ ಕೊಟ್ಟ ಬರಬಾರ್ದು ಈ ಹುಟ್ಟು ಉತ್ಪತ್ತಿಯಾದ ಹೊಸ ಹುಟ್ಟು ಬಂತು ಎಂಬುದಾಗಿ ಈ ಅರ್ಥದಲ್ಲಿ ಉತ್ಪತ್ತಿ ಇದ್ದವನಿಗೇನೇ ಉತ್ಪತ್ತಿ ಇದ್ದರೆ ಪರಮಾತ್ಮ ಅಧೀನವಾದ ಶರೀರದ ಸಂಬಂಧ ಬಂದರೆ ಅದು ಉತ್ಪತ್ತಿ ಇದ್ದರೆ ಅರ್ಥ. ಈಗ ಇನ್ನೊಂದು ಪ್ರಶ್ನೆ, ಒಂದೊಂದೇ ವೇದಾಂತದ ವಿಚಾರಗಳನ್ನು ದ್ವಿತೀಯ ಅಧ್ಯಾಯ ಇದು ಎರಡನೇ ಅಧ್ಯಾಯದಲ್ಲಿ ಹೇಳ್ತಾ ಇದೆ. ಮೂರನೇ ಭಾಗ, ಈಶ್ವರ ಏನಾಯಿತು? ಎಲ್ಲ ಪದಾರ್ಥಗಳಿಗೂ ಪರಮಾತ್ಮ ಜಗತ್ ಕಾರಣ, ಎಲ್ಲದೂ ಕಾರಣ. ಹಾಗೆ ಆಕಾಶ ಅಂದರೆ ನಿತ್ಯ, ಅದಕ್ಕೆ ಪರಮಾತ್ಮ ಕಾರಣ ಹೇಗೆ? ಸರ್ವದೇ ಸೇರಿದನು ಅಂದರೆ ಅದಕ್ಕೆ ಆಕಾಶಾದಿಗಳಿಗೆ ನಿತ್ಯವಾದರೂ ಕೂಡ
ಕೆಲವಕ್ಕೆ ಉತ್ಪತ್ತಿ ಉಂಟು, ಕೆಲವಕ್ಕೆ ಪರಾಧೀನವಾದ ಏನಾದರೂ ಧರ್ಮ ಸಂಬಂಧ, ಆಕಾಶ ಮುಖ್ಯ ಪ್ರಾಣ ಜೀವ ಎಲ್ಲರಿಗೂ ಕೂಡ ಉತ್ಪತ್ತಿ ಉಂಟು. ನಿತ್ಯರಾಗಿದ್ದರು ನಿತ್ಯ ಪದಾರ್ಥಗಳಿಗೆ ಉತ್ಪತ್ತಿ ಉಂಟು. ಪರಮಾತ್ಮ ಸರ್ವ ಜಗ ಧರ್ಮಾಧಿಕಾರಿ, ಪರಮಾತ್ಮನಿಗೆ ಮಾತ್ರ ಅಸಂಭವ, ಅವನಿಗೆ ಉತ್ಪತ್ತಿ ಕೂಡಲಿಲ್ಲ, ಅವನು ಸ್ವತಂತ್ರ, ಅವನಿಗೆ ಉತ್ಪತ್ತಿ. ಪರಮಾತ್ಮನ ಬಿಟ್ಟು ಎಲ್ಲ ಜೀವನಿಗೂ ಉತ್ಪತ್ತಿ ಉಂಟು. ಒಬ್ಬೊಬ್ಬರಿಗೆ ಉತ್ಪತ್ತಿಯ ಕ್ರಮ ಬೇರೆ ಬೇರೆ. ವೇದಕ್ಕೆ ಉತ್ಪತ್ತಿ ಇದ್ದರೆ ವೇದಕ್ಕೆ ಅಭಿವ್ಯಕ್ತಿ, ಮತ್ತು ಆಕಾಶಕ್ಕೆ ಉತ್ಪತ್ತಿ ಇದ್ದರೆ ಖಾಲಿ ಆಕಾಶದಲ್ಲಿ ಮೂರ್ತ ವಸ್ತುಗಳು ಹಾರಾಟ ಶುರುವಾದರೆ ಆಕಾಶಕ್ಕೆ ಹೊಸ ಜೀವ ಬಂತು. ಇಷ್ಟು ಏನಿಲ್ಲ, ನಿಷ್ಕ್ರಿಯವಾಗಿತ್ತು. ಚಟುವಟಿಕೆ ಪ್ರಾರಂಭ ಆದರೆ ಮರು ಹುಟ್ಟು. ಆಕಾಶದಲ್ಲಿ ಮೂರ್ತ ಪದಾರ್ಥಗಳ ಸಂಬಂಧ ಬಂದಾಗ ಸೃಷ್ಟಿಗಾದರೆ ಆಕಾಶ ಹುಟ್ಟಿದಂತೆ. ಲಕ್ಷ್ಮೀದೇವಿ ಕೂಡ ಕಾರ್ಯ ಮಾಡಬೇಕು ಅಂತ ಪ್ರವೃತ್ತಿ ಮಾಡಿದಾಗ ಅವನು ಹುಟ್ಟಿದಂತೆ. ಸುಮ್ಮನೆ ಕಲ್ಯಕಾಲದಲ್ಲಿ ಏನು ಕೆಲಸ ಇಲ್ಲ, ಜಗ ಸೃಷ್ಟಿಯ ಜಗ ವ್ಯಾಪಾರದಲ್ಲಿ ತೊಡಗಿದಾಗ ಅದು ಒಂದು ಉತ್ಪತ್ತಿ. ಹೀಗೆ ಜೀವನಿಗೆ ಶರೀರ ಸಂಬಂಧ ಅದೇ ಉತ್ಪತ್ತಿ. ದೇವತೆಗಳಿಗೆ ಮೊದಲು ದೇವತೆಗಳಿದ್ದರು, ಆದರೆ ಅಭಿಮನ್ಯು ಮಾನವಾದ ಪದಾರ್ಥ ಇಲ್ಲ. ಬೇರೆ ಬೇರೆ ಭೂತ ಪಂಚಭೂತಗಳು ಸೃಷ್ಟಿಯಾದರೆ ಅದಕ್ಕೆ ಅಭಿಮಾನಿಗಳಾಗಿ ಅವರಿಗೆ ಚಟುವಟಿಕೆ ಆರಂಭ ಆಯಿತು. ದೇವತೆಗಳಿಗೆ ಹುಟ್ಟು ಬಂತು. ಹುಟ್ಟು ಬಂತು ಅಂದರೆ ಅಭಿಮಾನಿತ್ವ. ಬೇರೆ ಬೇರೆ ಪದಾರ್ಥಗಳಿಗೆ ಅಭಿಮಾನಿಗಳ ಅಪದಾರ್ಥಗಳಿಲ್ಲದಿದ್ದಾಗ ಅಭಿಮಾನಿತ್ವ ಬರುವುದಿಲ್ಲ. ಆ ಪದಾರ್ಥಗಳನ್ನು ಸೃಷ್ಟಿ ಮಾಡಿದ ಮೇಲೆ ಪೃಥ್ವಿ, ಜಲ, ತೇಜಸ್ಸು ಇದಕ್ಕೆಲ್ಲ ಅಭಿಮಾನಿಗಳಾಗಿ ಅದಕ್ಕೆ ಕಾರ್ಯಪ್ರವೃತ್ತಿ ಮಾಡಿದರು. ಅವರಿಗೆ ಸುಮ್ಮನೆ ಇದೇ ಉತ್ಪತ್ತಿಯಲ್ಲ, ನಿಷ್ಕ್ರಿಯ ಚಟುವಟಿಕೆ ಪ್ರಾರಂಭವಾಯಿತು, ಇನ್ನು ಹುಟ್ಟಿಲ್ಲ. ಹೀಗೆ ದೇವತೆಗಳಿಗೆ ನಾನಾ ಪದಾರ್ಥಗಳ ಮೇಲೆ ಅಭಿಮಾನಿತ್ವ ಬರುತ್ತೆ. ಪ್ರಕೃತಿಗೆ ಲಕ್ಷ್ಮೀ ದೇವಿಗೂ ಇಚ್ಛಾ ಸೃಷ್ಟಿ ಮಾಡುವ ಇಚ್ಛಾದಿಗಳು ಬರುತ್ತೆ. ಆಕಾಶಕ್ಕೆ ಭೂತ ಪದಾರ್ಥಗಳ ಸಂಬಂಧ ಬರುತ್ತೆ. ಜೀವನಿಗೆ ದೇಹ ಸಂಬಂಧ, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಉತ್ಪತ್ತಿ ಉಂಟು. ಸ್ವತಂತ್ರನಾದ ಪರಮಾತ್ಮನಿಗೆ ಯಾವುದೇ ವಸ್ತು ಅವನ ಅನ್ಯ ಅಧೀನ ಅಲ್ಲ, ಪರಾಧೀನವಾದ ವಸ್ತು ಸಂಬಂಧವೇ ಇಲ್ಲ, ಅವನಿಗೆ ಉತ್ಪತ್ತಿ ಇಲ್ಲ ಅಂತ ವ್ಯವಸ್ಥೆ ಮಾಡಿದರು. ಇದು ಜೀವ ಅಣುವೋ ವ್ಯಾಪ್ತ ಅನ್ನುವಂಥ ಜೀವನು ತಾರ್ಕಿಕರು ಜೀವ ಎಲ್ಲ ಕಡೆಯಿಂದ ವ್ಯಾಪ್ತ. ಅದ್ವೈತರು ಹಾಗೆ ಆತ್ಮವ್ಯಾಪ್ತ ಅಂತ ಅದ್ವೈತ ಮತ ತಾರ್ಕಿಕ ಮತ. ಜೀವಗಳು ಪರಮಾತ್ಮರು ಭಿನ್ನರು. ಆ ಜೀವ ಮತ ಏನಿದ್ದಾರೆ ಅವರಿಗೆ ಜೀವ ಅಣು ಒಂದು ಶರೀರ ಉಂಟು. ಶರೀರದ ಎಲ್ಲ ಭಾಗದಲ್ಲಿ ಎಲ್ಲಿ ಹೊಡೆದರೂ ನಮಗೆ ನೋವಾಗ್ತದೆ. ಇಡೀ ಶರೀರದಲ್ಲಿ ವ್ಯಾಪಿಸಿಕೊಂಡಿದೆ. ಇಡೀ ಶರೀರದಲ್ಲಿ ವ್ಯಾಪಿಸಿಕೊಂಡರೆ ಆಗ ಅವನು ಮಧ್ಯಮ ಪರಿಮಾಣ ಬಂತು. ಮಧ್ಯಮ ಪರಿಮಾಣ ಅನಿತ್ಯ ಒಂದು ಎಲ್ಲ ಕಡೆ ಆಗ್ತಾ ಆಕಾಶ ಕಾಲ ಅದು ನಿತ್ಯ. ಪರಮಾಣು ಅತ್ಯಂತ ಸೂಕ್ಷ್ಮ ಪರಿಮಾಣ. ಪರಮಾಣು ನಿತ್ಯ, ಆಕಾಶ ನಿತ್ಯ, ಯಾವುದು ಲಘು ಯಾವುದು ಪರಮಾಣು ಅದು ಮಾತ್ರ ನಿತ್ಯ. ಮಧ್ಯಮ ಪರಿಮಾಣ ಆ ವಿಭುವಲ್ಲ, ವ್ಯಾಪ್ತವಲ್ಲ, ಅಣುವಲ್ಲ ಅಂತ ಈ ಪುಸ್ತಕ ಗಡಿಯಾರ ಗಡಿಗೆ ಎಲ್ಲ ಮಧ್ಯಮ ಪರಿಮಾಣ. ಮಧ್ಯಮ ಪರಿಮಾಣವನ್ನೆಲ್ಲ ಅನಿತ್ಯ. ಜೀವನಿಗೆ ಇಡೀ ದೇಹದಲ್ಲಿ ಅವನಿಗೆ ಸುಖ ದುಃಖ ಅನುಭವ ಮಾಡಬೇಕಾಗಿದ್ದರೆ ಮಧ್ಯಮ ಪರಿಮಾಣ ಉಂಟು. ಇವು ಅನಿತ್ಯ ಇದೆ, ಮೋಕ್ಷವೇ ಕೊಡಬೇಕಿಲ್ಲ. ವ್ಯಾಪ್ತ ಅಂತ ಹೇಳೋಣ ಎಲ್ಲ ಕಡೆ ಅಲ್ಲ, ಅದಕ್ಕೋಸ್ಕರ ಅಣು ಅಂತ ಹೇಳೋಣ. ಇವು ಪರಮಾಣು, ಪರಮಾಣು ಆಗಿಬಿಟ್ರೆ ಇಡೀ ದೇಹದಲ್ಲಿ ಆಗ ಸುಖ ದುಃಖದ ಅನುಭವ ಬರಬೇಕು. ಪರಮಾಣು ಇಲ್ಲೊಂದು ಮೂಲೆಯಲ್ಲಿ ಇದ್ದರೆ ಕಾಲಲ್ಲಿ ಅದು ನೋವಿನ ಅನುಭವ ಆ ಜೀವನಿಗೆ ಹೇಳಬೇಕು. ಇವ ಪರಮಾಣು ಅಂತ ಹೇಳಿದರೆ ಇಡೀ ಶರೀರದಲ್ಲಿ ಪೂರ್ತಿಯಾಗ ಆಗದಕ್ಕ ಸುಖ ದುಃಖದ ಅನುಭವ ಕೊಡುವುದಿಲ್ಲ. ಅದಕ್ಕೆ ಪರಮಾಣು ಅಲ್ಲ, ಮಧ್ಯಮ ಪರಿಮಾಣ ಅಂತ ಹೇಳೋಣ. ಅನಿತ್ಯ ಆಗ್ತದೆ ಮಧ್ಯಮ ಪರಿಮಾಣವನ್ನು ಮುಗಿಸ್ಬೋದು ಅನಿತ್ಯ. ನೀವು ಅನಿತ್ಯ ಕೊಟ್ಟಿದ್ದರೆ ಮೋಕ್ಷವೇ ಕೊಡುವುದಿಲ್ಲ. ಅದಕ್ಕೋಸ್ಕರ ಜೀವ ಎಲ್ಲ ಕಡೆ ಇದ್ದ ಪ್ರತಿಯೊಬ್ಬರು ಚೈತ್ರ ಮೈತ್ರ ನಾವು ಎಲ್ಲ ಇಲ್ಲಿ ಮಾತ್ರ ಎಲ್ಲ ಕಡೆ ಇದ್ದೇವೆ. ಹಾಗಾದರೆ ನಮಗೆ ಎಲ್ಲ ಕಡೆ ಇರುವ ನಮ್ಮ ದೇಹ ನಮ್ಮ ಕರ್ಮದಿಂದ ಉಂಟಾಗ ಆ ದೇಹದ ಭಾಗದಲ್ಲಿ ಮಾತ್ರ ಅವರಿಗೆ ಅನುಭವ, ಬೇರೆ ಕಡೆ ಇದಕ್ಕೆ ಉಪಯೋಗ ಇಲ್ಲ. ಅನುಭವ ಬರ್ತದೆ ತನ್ನ ದೇಹ ಭೋಗಾಯತರ ಅವರ ಸುಖ ದುಃಖ ಭೋಗಕ್ಕೆ ಅವನ ಕರ್ಮದಿಂದ ನಿರ್ಮಾಣಗೊಂಡ ದೇಹ ಅದಕ್ಕೆ ಕಾರಣ. ಆದ್ದರಿಂದ ಈ ದೇಹದಲ್ಲಿ ಮಾತ್ರ ಸುಖ ದುಃಖ ಅಂತ ಅಲ್ಲಿ ಆತ್ಮ ಇದ್ದಾನೆ, ಅಲ್ಲಿ ಅವನಿಗೆ ಹೊಡೆದರೂ ದುಃಖ ಆಗೋದಿಲ್ಲ. ಅದು ದೇಹ ಅವನ ದೇಹ ಅಲ್ಲ, ಇಲ್ಲಿ ಆತ್ಮ ಇದ್ದಾನೆ. ಆದರೆ ಹೊಡೆದರೆ ಈ ಆತ್ಮನಿಗೆ ದುಃಖ ಆಗೋದಿಲ್ಲ, ಅಲ್ಲಿ ಇದ್ದಾನೆ ಆತ್ಮ. ಆದರೆ ಆತ್ಮ ಅವನ ದೇಹಕ್ಕೆ ಅವನ ದೇಹ ಅಲ್ಲ,
ಅವನ ಭೋಗ್ಯತೆಗೆ ಕಾರಣ ಅಲ್ಲ. ಈ ಶರೀರ ನಮ್ಮ ಭೋಗ್ಯ ಕಾರಣ. ಅದರಿಂದ ಈ ಶರೀರದ ಮುಖಾಂತರ ಮತ್ತೆ ಮುಖ ಆತ್ಮ ಎಲ್ಲ ಕಡೆ ಇದ್ದ ಯಾರು ತಾಟೆ ಎಲ್ಲ ಕಡೆ ಇದ್ದರೂ ಭೋಗ ಆಗ್ಬೋದು. ತನ್ನದೇ ತನ್ನದೇಲಿ ಇಲ್ಲಿಂದ ಇಲ್ಲಿವರೆಗೆ ಇದ್ದಾರೆ, ಅಂಗುಷ್ಠದಿಂದ ತಲೆಯವರೆಗೆ ಇದ್ದಾರೆ, ಹೊರಗೂ ಇದ್ದಾರೆ. ಹೊರಗೆ ಇದ್ದರೆ ಅವರಿಗೆ ಅನುಭವ ಬರುತ್ತದೆ. ಒಳಗೆ ಇದ್ದ ಭಾಗದಲ್ಲಿ ಮಾತ್ರ ಸುಖ ದುಃಖ ಅನುಭವ ಅಂತ ಈ ರೀತಿ ಒಂದು ಸಿದ್ಧಾಂತ ತಾಟೆಕರು. ಅದು ವ್ಯಾಪ್ತ ಅಂತ ಜೀವನಾತ್ಮ ಎಲ್ಲ ಕಡೆ ವ್ಯಾಪಿಸಿದ್ದಾರೆ. ಅದಕ್ಕೆ ಪ್ರಮಾಣ ಉಂಟು. ವ್ಯಾಪ್ತ ಹಿ ಆತ್ಮನ ಚೇತನ ಎಂಬ ಸರ್ವರೂಪ ಅನಂತ ಎಂಬುದಾಗಿ ಎಲ್ಲ ಜೀವರು ಕೂಡ ಎಲ್ಲ ಕಡೆ ವ್ಯಾಪ್ತರಾಗಿದ್ದಾರೆ. ಅದರಿಂದ ಇನ್ನೊಂದು ಕಡೆ ಅಣುರಿ ಏಷ ಆತ್ಮ ಪುಣ್ಯ ಎಂಬುದಾಗಿ ಅಣು ಅಂತ ಹೇಳಿದರು. ಜೀವನ ಅಣು ಅಂತಲೂ ವಾಕ್ಯ ಅದು ಅತ್ಯಂತ ಸೂಕ್ಷ್ಮ ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾರೆ. ವಾಕ್ಯ ಹ್ಯಾಕುರಿಸಿ ವೇದವಾಕ್ಯ ವೇದವಾಕ್ಯ ಪ್ರಮಾಣ ಅಂತ ಹೇಳ್ತೀರಿ. ಜೀವ ಅಣು ಅಂತಲೂ ಹೇಳ್ತಾರೆ, ಇವರು ಎಲ್ಲ ಕಡೆ ವ್ಯಾಪಿಸಿದ್ದಾರೆ ಅಂತ ಹೇಳಿ. ಇದನ್ನು ಹೇಗೆ ಕೂರಿಸೋದು ಅಂತ ಪ್ರಶ್ನೆ ಬಂದು ವೇದವಾಕ್ಯಗಳಿಗೆ ಪರಸ್ಪರ ಹೇಳೋದು. ವ್ಯಾಪ್ತ ಹಿ ಆತ್ಮನಃ ಚೇತನ ನಿರ್ಗುಣಾಸ್ತ ಸರ್ವಾತ್ಮನಃ ಸರ್ವರೂಪ ಅನಂತ ಅನಂತ ದೇವರು ಎಲ್ಲ ವ್ಯಾಪಿಸಿಕೊಂಡಿದ್ದಾರೆ. ಅನನಿವಿಶೇಷ ಆತ್ಮ ಎಂ ಆಯಿತಿ ಪುಣ್ಯ ಅಂತ ಪಾಪ ಪುಣ್ಯ ಪಾಪಗಳಿಗೆ ಬದ್ಧರಾದ ಸನಿತ ಅಂದರೆ ಬಂಧಿಸಿದೆ ಪುಣ್ಯ ಪಾಪಗಳು ಅವನು ಕಟ್ಟಿಹಾಕ್ತದೆ ಅಂತ ಜೀವನ ಅಣು ಅಂತ. ಜೀವ ಅಣು ಅಂತಲೂ ವಾಕ್ಯ ಉಂಟು, ವ್ಯಾಪ್ತ ಅಂದರೆ ವಾಕ್ಯ ಉಂಟು. ವ್ಯಾಪ್ತ ಅಂತ ಹೇಳಿದ್ದು ಕೂರ್ತದೆ. ಯಾಕೆ ವ್ಯಾಪ್ತರಾಗಿದ್ದರಿಂದ ಇಲ್ಲಿ ಇಲ್ಲಿವರೆಗೆ ಇದ್ದಾನೆ. ದೇಹದ ಯಾವ ಭಾಗದಲ್ಲಿ ದುಃಖ ದುಃಖದ ಅನುಭವ ಪಡಲಿಕ್ಕೆ ಸಾಧ್ಯ ಉಂಟು. ಅದು ವ್ಯಾಪ್ತ ಅಂತಲೇ ಇಟ್ಟುಕೊಳ್ಬೇಕು. ಹೀಗೆ ಪೂರ್ವಪಕ್ಷ ಮಾಡಿದರೆ ಅದರ ಉತ್ತರ ಉತ್ಕ್ರಾಂತಿ ಗತ್ಯಾಗತ ನಮ್ಮ ವ್ಯಾಪ್ತ ಆದರೆ ಆಕಾಶ ಅಲ್ಲಾಡೋದುಂಟ ಎಲ್ಲ ಕಡೆಗೆ ಅದಲ್ಲಾಡಲಿಕ್ಕೆ ಜ್ಞಾನವಿಲ್ಲ. ಎಲ್ಲ ಕಡೆ ಆಕಾಶ ಇದೆ, ಆಕಾಶಕ್ಕೆ ಚಲನೆ ಉಂಟು. ಯಾವುದು ವ್ಯಾಪ್ತ ವಸ್ತು ಅದಕ್ಕೆ ಚಲನೆ ಇಲ್ಲ. ಇಷ್ಟಿದಾದರೆ ಚಲನೆ ಇಲ್ಲಿಂದ ಇಲ್ಲಿವರೆಗೆ ಹೋಗುದು, ಆಕಾಶ ಇಲ್ಲಿಗೆ ಇಲ್ಲಿ ಹೋಗುದು, ಎಲ್ಲ ಕಡೆ ಇದೆ. ಈ ವ್ಯಾಪ್ತ ಪದಾರ್ಥಕ್ಕೆ ಚಲನೆ ಇಲ್ಲ. ಪರಮಾಣು ಜೀವನಿಗೆ ಚಲನೆ ಹೇಗೆ? ಸೊ ಅಸ್ಮಾತ್ ಶರೀರಾದ ಉತ್ಕ್ರಮ್ಯ ಅಭಿಮನೋಹಂ ಅಭಿಗಚ್ಚತಿ. ಇಲ್ಲಿಂದ ಈ ಶರೀರವನ್ನು ಹೊರಟು ಪರಲೋಕಕ್ಕೆ ಹೋಗ್ತಾನೆ. ಅಮುಷ್ಮಾದ ಇಮಂ ಲೋಕಮಾಗಚ್ಚಿತಿ, ಪರಲೋಕಕ್ಕೆ ಹೋಗಿ ಅಲ್ಲೆಲ್ಲ ಸುಖ ದುಃಖ ಅನುಭವ ಆದ ಮೇಲೆ ಪುನಃ ಇಲ್ಲಿಗೆ ಬರ್ತಾನೆ. ಸ ಗರ್ಭೀಭವತಿ, ಗರ್ಭದಲ್ಲಿ ಸೇರ್ತಾನೆ, ಹುಟ್ಟುತ್ತಾನೆ, ಸಕರ್ಮ ಕೊಡುತ್ತೆ. ಸ್ಪಷ್ಟವಾಗಿ ಜೀವನಿಗೆ ಉತ್ಕ್ರಾಂತಿ ಗತಿ ಆಗಲಿ, ಉತ್ಕ್ರಮಣ ಶರೀರಕ್ಕಿಂತ ಪರಲೋಕಕ್ಕೆ ಗತಿ ಆಗತಿ ಎಲ್ಲ ಹೇಳ್ತಾರೆ. ಅವನು ನೀವು ವ್ಯಾಪ್ತರಾಗಿದ್ದರೆ ಹೀಗೆ ಹೋಗಲಿಕ್ಕೆ ಬರಲಿಕ್ಕೆ ಸಾಧ್ಯ ಉಂಟು. ಎಲ್ಲಿ ಇಡೀ ಇಡೀ ಒಂದು ಮಗು ಒಂದು ದೊಡ್ಡ ಪಾತ್ರೆಯಲ್ಲಿ ಆದರೆ ತಲೆಯಾಗ್ತದೆ. ಇಡೀ ಪಾತ್ರೆ ತುಂಬಿದ್ದರೆ ಆ ವಸ್ತುವಿಗೆ ಇಲ್ಲಿ ಅಲುಗಾಡಲಿಕ್ಕೆ ಆಗ್ತದೆ. ಯಾವ ವಸ್ತು ಇಡೀ ಜಗತ್ತಿನಲ್ಲಿ ತುಂಬಿದೆ ಅದು ಅಲುಗಾಡಲು ಹೇಗೆ? ಉತ್ಕ್ರಾಂತಿ ಗಮನ ಆಗಮನ ಹೇಗೆ? ಸಣ್ಣ ಪರಿಮಾಣ ಇದ್ದರೆ ಹೋಗಲಿಕ್ಕೆ ಮಾಡ್ತದೆ. ಅನಂತ ವಿಶಾಲ ಇಡೀ ವ್ಯಾಪ್ತಿ ಇದ್ದರೆ ಅದು ಚಲನೆ ಕೊಡುವುದಿಲ್ಲ. ಜೀವನಿಗೆ ಚಲನೆ ಹೇಳಿದ್ದಾರೆ. ಅದೇ ಇದು ಮಧ್ಯಮ ಪರಿಮಾಣ ಅಂತ ಹೇಳೋಣ, ಅನಿತ್ಯ ಆಗಬೇಕು ಅನು ಜೀವನ ಅನುಭವಂತು ಪ್ರಮಾಣ. ಸೊ ಅಸ್ಮಾತ್ ಶರೀರ ಉತ್ಕ್ರಮ್ಯ ಇತಿ ಪೋಷಾಯನ ಶ್ರುತಿ ಜೀವನಿಗೆ ಗಮನಾಗಮನ ಹೇಳಿದ ಕೂಡ ಜೀವನು ಅನುಭವಂತ ಅಂಗೀಕಾರ ಮಾಡಬೇಕು. ವ್ಯಾಪ್ತಲ್ಲಿ ಹಾಗಾದರೆ ಜೀವನು ಸ್ವತಂತ್ರನು ಗಮನಾಗಮನ ಹೇಳಿದ್ದೀರಿ. ಆಗ ಸಂದರ್ಭ ಒಂದು ಪೂರ್ವ ಬಿಟ್ಟು ಬೇರೆ ಇದೆಲ್ಲ ಜೀವನಿಗೆ ಜೀವನಿಗೆ ಗಮನಾಗಮನ ಉಂಟು ಅಂತ ಹೇಳಿದ್ದಾರೆ. ಅದು ವ್ಯಾಪ್ತ ಅಲ್ಲ ಅಂತ ಆಯಿತು. ಮತ್ತೆ ಬೇರೆಯದು ಪೂರ್ವಪಕ್ಷ ಅದು ಅದೇ ಗಮನಾಗಮನ ಹೇಳಿದ್ದಾರೆ. ಸ್ವತಂತ್ರವಾಗಿ ಅವನು ಹೋಗ್ತಾ ಇದ್ದಾನೆ ಅಂತ ಒಂದು ಭ್ರಾಂತಿ ಬರ್ತೀವಿ. ಇವನು ಮೇಲೆ ಹೋಗುವುದು ಕೆಳಗೆ ಬರೋದು ಎಲ್ಲ ಸ್ವೇಚ್ಛಾನುಸಾರ ಏನ ಅಂತ
ಅದಕ್ಕೆ ಪ್ರಮಾಣ ಉಂಟು. ಏಕೆಯೇ ಪ್ರಸೂಯತೆ ಜಂತು, ಏಕೆಯೋ ಪ್ರತಿ ಪ್ರಮೇಯತೆ, ಏಕೋದ್ಭವತೆ, ಒಬ್ಬನೇ ಹುಟ್ಟೋದು, ಒಬ್ಬನೇ ಅನುಭವಿಸುವುದು, ಪುಣ್ಯ ಪಾಪ ಅವನೇ ಏಕೆಯ ಮಾನ, ಯಾರ ಸಹಾಯ ಇಲ್ಲ, ಒಬ್ಬನೇ ಸ್ವತಂತ್ರನಾಗಿ ಅವನ ಗಮನಾಗಮನ ಅಂತ ಹೇಳಿ ಇವನಿಗೆ ಮೇಲೆ ಹೋಗುವುದು ಕೆಳಗೆ ಬರುವುದರಲ್ಲಿ ಸ್ವಾತಂತ್ರ್ಯ ಉಂಟು ಒಂದು ಭ್ರಾಂತಿ ಬರ್ತದೆ. ಅದಕ್ಕೋಸ್ಕರ ಸಹ ಏಕೇನೇವ ಸ್ವಾತ್ಮನ ಪರೇಣ ಇಮಂತ ಮೇಲೆ ಜೀವನು ಮೇಲೆ ಹೋಗ್ತಾನೆ ಕೆಳಗೆ ಬರ್ತಾನೆ ಎರಭೋ ಪ್ರವೇಶ ಮಾಡ್ತಾನೆ ಅಂದರೆ ತಾನೇ ತಾನೇ ತನ್ನ ಇಚ್ಛೆಯಿಂದ ಖುಷಿ ಬಂದಾಗೆ ನಾವು ಹೋಗ್ತಾ ಇದ್ದೇವೆ. ಆ ರೀತಿಯಲ್ಲ ಪರಮಾತ್ಮ ನಿಯಂತ್ರಣ ಸ್ವಾತಂತ್ರ್ಯ ಇಲ್ಲ. ಅವನು ಸ್ವಾತ್ಮನ ಪರೇಣ ಇಮಂ ಗರ್ಭವನ್ನು ಪ್ರವೇಶಿಸಿ ಗರ್ಭ ಪ್ರವೇಶಕ್ಕೆ ಮತ್ತು ಹುಟ್ಟಲಿಕ್ಕೆ ಕ್ರಮ ಮಾಡಲಿಕ್ಕೆ ಮೇಲೆ ಹೋಗಲಿಕ್ಕೆ ಎಲ್ಲದಕ್ಕೂ ಪರೇಣ ಪರಮಾತ್ಮನ ಅಧೀನ. ಸ್ವಾತ್ಮನಾಥ ಉತ್ತರ ಯೋಗ ಎಂಬುದಾಗಿ ಉತ್ತರ ಅಂದರೆ ಗಮನ ಆಗಮನ ಎರಡು ಸ್ವಾತ್ಮನ ಸ್ವಾಮಿಯಾದ ಪರಮಾತ್ಮನಿಂದ ಸ್ವತಂತ್ರ ತಿಳ್ಕೊಳ್ಬೇಕು. ಒಂದು ಮಧ್ಯದಲ್ಲಿ ಬಂದ ಸಂಶಯ ಜೀವನ ಅನು ಅಂತ ಹೇಳಲಿಕ್ಕೋಸ್ಕರ ಸಮರ್ಥನೆ ಮಾಡುವಾಗ ಜೀವನು ಮೇಲೆ ಹೋಗ್ತಾನೆ ಕೆಳಗೆ ಬರ್ತಾನೆ ಹುಟ್ಟುತ್ತಾನೆ ಗರ್ಭವನ್ನು ಪ್ರವೇಶ ಮಾಡ್ತಾನೆ ಅಂದರೆ ಜೀವನು ಸ್ವತಂತ್ರ ಅಂತ ತಿಳ್ಕೊಳ್ಬೇಡಿ. ಸ್ವಾತ್ಮನಾಗಿ ಉತ್ತರ ಎಲ್ಲ ಗಮನ ಆಗಮನ ಎಲ್ಲ ಪರಮಾತ್ಮನ ಅಧೀನ ಸ್ವಾತಂತ್ರ್ಯ ಪರಮಾತ್ಮನ ಅಧೀನನಾಗಿ ಜೀವನು ಮೇಲೆ ಕಡೆಗೆ ಹೋಗ್ತಾ ಇದ್ದಾನೆ. ಜೀವನು ಪರಾಧೀನ ಮತ್ತು ಅಳು ಎರಡು ಪ್ರಮೇಯ. ಅವನು ಹೋಗ್ತಾನೆ ಅಂತ ಹೇಳಿದ ಕೂಡಲೇ ಸ್ವತಂತ್ರ ಅಂತ ತಪ್ಪು ಕಲ್ಪನೆ ಬೇಡ. ಸ್ವಾತ್ಮನಾದ ಉತ್ತರ ಪರಮಾತ್ಮನಿಂದಲೇ ಏತೇನೇ ಪರಮಾತ್ಮನ ಸ್ವಾತ್ಮನ ಪರೇಣ ಎಂಬ ಈ ಭಗವಂತನಿಂದಲೇ ಇವನು ಗರ್ಭ ಪ್ರವೇಶ ಹುಟ್ಟುವುದು ಸಾಯುವುದು ಪರಮಾತ್ಮನಿಂದಲೇ ಪರಲೋಕಕ್ಕೆ ಹೋಗುವುದು ಕೆಳಗೆ ಬರುವುದು ಎಲ್ಲ ಭಗವಂತನಿಂದ ಎಂಬುದಾಗಿ ಪರಮಾತ್ಮನ ಅಧೀನ ಎಂಬುದಾಗಿ ಸಂದರ್ಭವಶಾತಿ ಒಂದು ಸ್ವಾತಂತ್ರ್ಯ ಉಂಟು ಅಂತ ಜ್ಞಾತಿ ಬಂದಾಗ ಅದನ್ನು ಪ್ರಯಾಣ ಮಾಡಿ ಪರಮಾತ್ಮನು ಜೀವನನ್ನು ಮೇಲೆ ಕಡೆಗೆ ಕರೆಗೊಂಡು ಹೋಗ್ತಾ ಇದ್ದಾನೆ. ಪರಮಾತ್ಮನ ನಿಯಂತ್ರಣದಲ್ಲಿ ಮೇಲೆ ಕಡೆಗೆ ಹೋಗ್ತಾ ಇದ್ದಾನೆ. ಗಮನಾಗಮನೆಯಿಂದ ಪಡೆಯುತ್ತ ಅವನಿಗೆ ವ್ಯಾಪ್ತಿಯನ್ನು ಹೇಳಬಾರದು. ಮಧ್ಯಮ ಪ್ರಮಾಣ ಇಲ್ಲ ಅನು ಅಂತ ಸ್ಪಷ್ಟವಾದ ವಾಕ್ಯ. ಅದರಿಂದ ಅವನನ್ನು ಅನು ಅಂತ ಅಂಗೀಕಾರ ಮಾಡಬೇಕು. ಅಲ್ಲ ನಾನು ಅನು ಅಲ್ಲ ಅಂತ ಬರ್ತೀನಿ ಅದಕ್ಕೆ ಅನು ಅಂತ ಹೇಳ್ತೀನಿ. ಶ್ರುತಿಯಲ್ಲಿ ವ್ಯಾಪ್ತ ಅಣು ಅಲ್ಲ ವ್ಯಾಪ್ತ ಅಪಮಾನ ಚೇತನ ನಿರ್ಗುಣ ಎಲ್ಲ ವ್ಯಾಪ್ತರು ಅಂತ ಹೇಳಿದ್ದಾರೆ. ಅದಕ್ಕೆ ಏನಿದೆ ನಾನು ನೀವೀಗ ಪರಮಾತ್ಮ ಜೀವನಿಗೆ ಪರಮಾತ್ಮನ ನಿಯಂತ್ರಣದಲ್ಲಿ ಗಮನಾಗಮನ ಹೇಳಿದ್ದರಿಂದ ಅವನು ವ್ಯಾಪ್ತನಲ್ಲ ಮಧ್ಯಮ ಪರಿಮಾಣ ಘಟ ಅಂತ ಹೇಳಿಬಿಟ್ಟರೆ ಅನಿತ್ಯ ಆಗ್ತದೆ ಅನ್ನುವಂಥ ತೀರ್ಮಾನ ಮಾಡಿ ಅದು ವ್ಯಾಪ್ತ ಅಂತ ವಾಕ್ಯ ಉಂಟು. ಅದಕ್ಕೇನಾಗತಿ ಅಂತ ಹೇಳಿದರೆ ಅದು ವ್ಯಾಪ್ತ ಅಂತ ಹೇಳಿದ್ದು ಜೀವನಲ್ಲ ಆತ್ಮಾನ ಅಂದರೆ ಭಗವದ್ ರೂಪ ಅನೇಕ ರೂಪ ವ್ಯಾಪ್ತ ಈ ಆತ್ಮಾನ ಎಲ್ಲ ವ್ಯಾಪ್ತ ಯಾರು ಭಗವಂತನ ರೂಪವನ್ನು ಇಟ್ಟುಕೊಂಡು ಅವನ ವ್ಯಾಪ್ತ ಅಂತ ಹೇಳಿದ್ದು ಭಗವಂತನ ಹೇಗೆ ಪರಮಾತ್ಮ ಒಬ್ಬನೇ ಸಹ ಆತ್ಮ ಇದಂ ಸದ್ವಿಧ ಇದಂ ವಿಭರ್ತಿ ಸಬಹುಧ ಅನು ಅವನು ಎರಡು ರೂಪ ಒಳಗೊಂದು ರೂಪ ಹೊರಗೊಂದು ರೂಪ ಅನೇಕ ರೂಪ ಎಲ್ಲ ಕಡೆ ವ್ಯಾಪಿಸಿದ್ದಾನೆ ಅವರು ವ್ಯಾಪ್ತ ಆ ಪರಮಾತ್ಮ ವ್ಯಾಪ್ತ ಹೊರತು ಈ ಜೀವನ ಜೀವನ ಹೇಳಿದ್ರೆ ಆತ್ಮವಾನ ಅಂತ ಹೇಳಿದರೆ ಇವರಿಗೆ ತಪ್ಪು ಕಲ್ಪ ಜೀವನ ಅಂತ ಅರ್ಥ ಮಾಡಿಕೊಂಡು ವ್ಯಾಪ್ತ ಹಿ ಆತ್ಮಾನ ಚೇತನ ನಿರ್ಗುಣ ಅರ್ಥ ಇದೆ ವ್ಯಾಪ್ತಿ ಶುದ್ಧಿ ನಾನು ಹೋಗಿ ಅದು ವ್ಯಾಪ್ತಿ ಅಂತ ಹೇಳ್ಬಿಡಿಂತ ನಾನು ಹೋ ನೀವು ಅಣುವಲ್ಲ ಅಂತ ಹೇಳಿದರೆ ಅಲ್ಲ ಆತ್ಮ ಇದಂ ಸಿಜತಿ ಸದ್ವಿಧ ಇದಂ ವಿಭಕ್ತಿ ಅಂತರ್ಭಿತ್ತ ಎರಡು ರೂಪದಿಂದ ಒಳಗು ಹೊರಗು ಇದನ್ನು ಧಾರಣ ಮಾಡ್ತಾನೆ ಸ ಬಹುಧ ಅನುಪ ಅನೇಕ ರೂಪ ತಾಳಿಕೊಂಡು ಎಲ್ಲ ವಸ್ತುಗಳಿಗೆ ಪ್ರವೇಶ ಮಾಡಿದ್ದಾನೆ ಎಂಬುದಾಗಿ ಸ ಆತ್ಮ ಸ ಆತ್ಮನ ಸಹೀಶ ಸ ವಿಷ್ಣು ಸ ಪರ ಪರವರಿಯನ್ ಎಂಬುದಾಗಿ ಪರಮಾತ್ಮನೇ ಪರವರಿಯ ಸರ್ವೋತ್ತಮ ಅವನು ವ್ಯಾಪ್ತ ಅನೇಕ ರೂಪ ಧರಿಸಿದ್ದಾನೆ ಎಂಬುದಾಗಿ ಪರಮಾತ್ಮನನ್ನು ವ್ಯಾಪ್ತ ಅಂತ ಹೇಳಿದ ಹೊರತು ಜೀವ ಅಡುವೆ ಜೀವನ ವ್ಯಾಪ್ತನ ಏಕಶಬ್ದೇಹಿ ದ್ವಿಶಬ್ದೇಶ್ಚ ಬಹುಶಬ್ದೇಶ್ಚ ಕೇಶವ ಏಕಾದಿರಲಿ ಎರಡು ಅಂತಿರಲಿ ಅನೇಕಾದಿರಲಿ ಎಲ್ಲ ಶಬ್ದಗಳಿಂದ ಒಬ್ಬನೇ ಪರಮಾತ್ಮನು ವಿಶೇಷವಾದ ಅನೇಕ ರೂಪಧಾರಿಯಾಗಿದ್ದಾನೆ. ಅವನು ಬಹುತ ವ್ಯಾಪ್ತ ಅಂತ ಹೇಳಿದ್ದರಿಂದ ಪರಮಾತ್ಮನ ಅದು ಒಬ್ಬನೇ ವ್ಯಾಪ್ತ ಅಂತ ಬಹುವಚನ ಅನೇಕ ಪರಮಾತ್ಮರಲ್ಲಿ ಸಾಧ್ಯ ಇದೆ. ಆದರೆ ಒಬ್ಬನೇ ಪರಮಾತ್ಮನು ಅನೇಕ ರೂಪ ಧರಿಸಿದ್ದರಿಂದ ಅವನು ಬಹುವಚನೆಯಿಂದ ಹೇಳಬಹುದು. ಅದರಿಂದ ಈ ಪರಮಾತ್ಮನನ್ನೇ ವರ್ಣಿಸಿದ್ದು ಅದು ಜೀವನ ಅಣವೇ ವಿಭು ಅಂತ ಹೇಳಿದ್ದು ಜೀವನಲ್ಲ ಪರಮಾತ್ಮ ಅಂತ ಹೇಳ್ತಾರೆ.
ಗೋವಿಂದ ಹೇಳಿದ್ರು 562 ಸೂತ್ರ.